ಪ್ರತಿನಿತ್ಯ ಜನರು ಓಡಾಡುವಂತಹ ಜಾಗ ರಾತ್ರಿ ವೇಳೆಯಲ್ಲಿ ಕರೆಂಟ್ ಇರಲ್ಲ ಹಾಗೆ ಬೀದಿ ದೀಪಗಳು ಕೂಡ ಇರೋದಿಲ್ಲ ಇನ್ನು ಶೌಚಾಲಯ ಅಂತ ಇಲ್ಲವೇ ಇಲ್ಲ ಇದು ಒಂದು ಖಾಸಗಿ ಬಸ್ ನಿಲ್ದಾಣದ ಹಣೆಬರಹ ಬ್ರೇಕಿಂಗ್ ನ್ಯೂಸ್ ಪ್ಲೀಸ್ जिले बस तेरतवे बस बरतवे श्री बसवेश्वर खासगी बस निलान अव्यवस्थे आगर निर्माण वे दिन दिन के बस निलर बे मद्य बॉटली जिले पट्टी तालूक स्थिति स्थितिया नावी नोड़ता रात्रि साकु करेंट बीदी दीपगळु अलली चरंडी नीरु कूड़ा बरता है गब्बेद्दु नार्ता है खासगी बस निल्दाण जनरिगे बेसत्तु होगिद्दारे प्रतिनित्य समस्या कानुत्तिदावे तिपटूरिन बसवेश्वर खासगी बस निल्दाणद परिस्थितियन्न तोरिस्ता इद्दीवि नित्य गब्बु वासने बीरुवंतह बस निल्दाणक्के बरलु हिंदेट हाक्ता इद्दारे जनरु बस निल्दाणद बिट्टु रस्तेयल्ले जनरन्न हत्तिसिकोंडु होग्ता इद्दारे इन्नु नगरसभे वतियिंद खासगी बस निल्दाणक्के मूलभूत सौलभ्यन कल्पिसलु ओत्ताय माड्ता इद्दारे ईग यावदे आगलि सरकारी बस नष्टे खासगी बस सेवेयन्न अवलंबिसिद्दारे जनरु यावदे निल्दाण आद्रू कूड स्वच्छतेगे नावु मोदलु आद्यतेयन्न कोडबेकागुत्ते अल्लि स्वच्छतेयन्ने मरिचिके आगित्तु अंतंद्रे जनरु कूड हेगे बर्तारे आ बस निल्दाणक्के ओंदु कडेयिंद चरंडी नीरु मत्तोंदु कडेगे रात्रि आद्रे साकु करेंट इरोदिल्ल बीदी दीपगळु इल्ल इन्नु शौचालय अंतू इल्लवे इल्ल नावु बहळ प्रमुखवागि इल्लि मातनाडोदाद्रे शौचालय इरबेकादंतह बस निल्दाणदल्लि शौचालय अंतू इल्लवे इल्ल आद्रे प्रयाणिकर स्थिति हेगाग्ता इदे अल्लि याव तर कष्टवन्न अनुभविस्ता इद्दारे इदनेल्लवन्न कंडंतह सार्वजनिकरु गब्बु वासनेयन्न बीरुत्ता इरुवंतह बस निल्दाणदल्लि बरलु हिंदेटु हाक्ता इद्दारे बस निल्दाणवन्न बिट्टु रस्तेयल्ले निल्ता इद्दारे जनरु इन्नु बस होग्ता इरुत्ते आवाग बसल्लि हत्तिकोंडु होगुवंतह परिस्थिति इल्लि कानिस्ता इदे नगरसभे वतियिंद खासगी बस निल्दाणक्के मूलभूत सौलभ्यवन्न कल्पिसलु ओत्तय कूड माड्ता इद्दारे ಒಂದೊಂದು ಸೌಲಭ್ಯವನ್ನ ಇಲ್ಲಿ ಒದಗಿಸಿ ಕೊಡಲೇಬೇಕಾಗುತ್ತೆ ಪ್ರತಿನಿತ್ಯನೂ ಕೂಡ ಜನರು ಪ್ರಯಾಣಿಸುವಂತಹ ಜಾಗ ಇಲ್ಲಿ ಸ್ವಚ್ಛತೆಗೆ ನಾವು ಆದ್ಯತೆಯನ್ನ ಕೊಡಲಿಲ್ಲ ಅಂತ ಅಂದ್ರೆ ಹೇಗೆ ಜನರು ಬರ್ತಾರೆ ಬಸ್ ನಿಲ್ದಾಣಕ್ಕೆ ಅನ್ನುವಂತಹ ಪ್ರಶ್ನೆ ಇದು ಈ ಬಸ್ ನಿಲ್ದಾಣ ಕುರಿತಂತೆ ಸ್ಥಳೀಯರು ಕೂಡ ಅಲ್ಲಿ ಮಾತಾಡಿದ್ದಾರೆ ಬನ್ನಿ ಕೇಳೋಣ ಬಸವೇಶ್ವರ ಖಾಸಗಿ ಬಸ್ ನಿಲ್ದಾಣದಲ್ಲಿ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಇರುವುದಿಲ್ಲ ಕುಡಿಯೋ ನೀರಾಗಲಿ ಸ್ವಚ್ಛತೆ ಆಗಲಿ ಯಾವುದೇ ಕಾರಣದಿಂದ ನೀರು ನಿಂತು ಗಬ್ಬು ವಾಸನೆ ಬರ್ತಾ ಇರೋದ್ರಿಂದ ಯಾವುದೇ ಪ್ರಯಾಣಿಕರು ಈ ನಿಲ್ದಾಣಕ್ಕೆ ಬರುತ್ತಿಲ್ಲ ಇಲ್ಲಿ ವಿದ್ಯುತ್ ಇಲ್ಲದ ಕಾರಣ ರಾತ್ರಿ ಹೊತ್ತು ಕುಡುಕರ ಹಾಗೂ ಅನೈತಿಕ ಚಟುವಟಿಕೆಗಳ ಕಾರಣವಾಗಿದೆ ಲಕ್ಷಾಂತರ ರೂಪಾಯಿ ಅರಾಜಿನಲ್ಲಿ ಲಕ್ಷಾಂತರ ರೂಪಾಯಿ ಅರಾಜು ಮಾಡುವಂತಹ ನಗರಸಭೆ ಇಲ್ಲಿಗೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸಲು ವಿಫಲವಾಗಿದೆ ದಯಮಾಡಿ ವಿದ್ಯಾರ್ಥಿಗಳಿಗೆ ಮಹಿಳೆಯರಿಗೆ ಹಾಗೂ ಪ್ರಯಾಣ ದೂರದ ಊರಿಗೆ ಪ್ರಯಾಣಿಕರಿಗೆ ಖಾಸಗಿ ಬಸ್ ಅನ್ನು ನಿಚ್ಚಿಕೊಂಡಿರುವಂತಹ ಪ್ರಯಾಣಿಕರಿಗೆ ತುಂಬಾ ತೊಂದರೆ ಆಗ್ತಿತ್ತು ಇದನ್ನು ಇದರ ಬಗ್ಗೆ ಸೂಕ್ತ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಸೂಕ್ತವಾದ ಕ್ರಮ ಕೈಗೊಂಡು ನಗರ ಇದು ಖಾಸಗಿ ಬಸ್ ನಿಲ್ದಾಣವನ್ನ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆಯಲ್ಲಿ ಮಾಡಬೇಕು ಅಂತ ಕೇಳಿಕೊಳ್ಳುತ್ತೇನೆ ಅವ್ಯವಸ್ಥೆಗಳ ಆಗರವಾಗಿದೆ ತಿಪಟೂರಿನ ಬಸವೇಶ್ವರ ಖಾಸಗಿ ಬಸ್ ನಿಲ್ದಾಣದಲ್ಲಿ
ಈಗ ನಮ್ಮ ಮನೆಯಲ್ಲಿ ಸ್ವಚ್ಛತೆನ ನಾವು ಇಟ್ಕೊಳ್ಳಿಲ್ಲ ಅಂತಂದ್ರೆ ಒಂದು ಕ್ಷಣ ನಾವು ನಮ್ಮ ಮನೆಯಲ್ಲಿ ಇರೋದಿಲ್ಲ. ಇನ್ನು ಬಸ್ ನಿಲ್ದಾಣದಲ್ಲಿ ಪ್ರತಿನಿತ್ಯ ಜನರು ಕೂಡ ಓಡಾಡ್ತಾ ಇರ್ತಾರೆ, ಬಸ್ಗಳು ಸಾಕಷ್ಟು ಬರ್ತಾ ಇರ್ತವೆ. ಈ ನಿಟ್ಟಿನಲ್ಲಿ ಅಲ್ಲಿ ಸ್ವಚ್ಛತೆಯನ್ನ ಕಾಣಲಿಲ್ಲ ಅಂತಂದ್ರೆ ಪರಿಸ್ಥಿತಿ ಹೇಗಾಗಿರ್ಬೋದು? ಈ ಕುರಿತಂತೆ ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗಾಗಲೇ ಇದು ತಿಪಟೂರಿನ ಬಸವೇಶ್ವರ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅವ್ಯವಸ್ಥೆಗಳ ಆಗ್ರಹವಾಗಿ ತಾಂಡವಾಡ್ತಾ ಇದೆ, ಏನಿದೆ ಹೆಚ್ಚಿನ ಡೀಟೇಲ್ಸ್? ತಿಪ್ಟೂರು ಖಾಸಗಿ ಬಸ್ ಬಸವೇಶ್ವರ ಖಾಸಗಿ ಬಸ್ ನಿಲ್ದಾಣ ತಿಪ್ಟೂರು ಏನಿದೆ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ತುಂಬಾ ಮುಂದುವರಿಯುತ್ತಿರುವಂತಹ ನಗರ ಆಗೈತೆ. ತಿಪ್ಟೂರು, ತುರುವೇಕೆರೆ, ಚಿಕ್ಕಸಂಕನಹಳ್ಳಿ, ಅರ್ತಿಕೆರೆ, ಶ್ರೀರಾಮ್ಪುರ, ಚಂದ್ರಪಟ್ಟಣ ಸೇರಿದಂತೆ ರಾಜ್ಯದ ನಾನಾ ಭಾಗಗಳಿಂದ ವಿದ್ಯಾರ್ಥಿಗಳು ಪ್ರತಿ ದಿವಸ ಕಾಲೇಜಿಗೆ ಅಂತ ಹೇಳಿ ಖಾಸಗಿ ಬಸ್ ನಲ್ಲೂ ಬರ್ತಾ ಇದ್ದಾರೆ. ಮೇಡಮ್, ಈ ಸಮಸ್ಯೆ ಕುರಿತಂತೆ ಸಾವಿರಾರು ಜನ ಪ್ರಯಾಣಿಕರು ಖಾಸಗಿ ಬಸ್ ಅನ್ನ ಸರ್ಕಾರಿ ಬಸ್ಸಿನ ತರನೇ ನಂಬ್ಕೊಂಡಿದ್ದಾರೆ. ಆದ್ರೆ ಈ ಬಸ್ ನಿಲ್ದಾಣದಲ್ಲಿ ಮೂಲ ಸೌಕರ್ಯ ಅನ್ನೋದಿಲ್ಲ, ಶೌಚಾಲಯ ಇಲ್ಲ, ಪೂರ್ತಿ ಕಿತ್ತೋಗೈತೆ. ರಾತ್ರಿ ವೇಳೆಯಲ್ಲಿ ಶೌಚಾಲಯದನ್ನ ವಾಸಸ್ಥಾನ ಮಾಡ್ಕೊಂಡಿದ್ದಾರೆ. ಕುಡುಕರು, ಭಿಕ್ಷುಕರು ಇವರೆಲ್ಲ ವಾಸಸ್ಥಾನ ಮಾಡ್ಕೊಂಡಿದ್ದಾರೆ. ಅಲ್ಲ, ಈ ಬಸ್ ನಿಲ್ದಾಣದ ಎಸ್ ಮಂಜುನಾಥ್, ಈ ಬಸ್ ನಿಲ್ದಾಣದ ಕುರಿತಂತೆ ನಗರಸಭೆಯ ಗಮನಕ್ಕೆ ಏನಾದರೂ ತರುವಂತಹ ಕೆಲಸ ಆಗಿದೆಯಾ? ಅನೇಕ ಬಾರಿ ನಗರಸಭೆ ಗಮನಕ್ಕೆ ತಂದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ. ಪ್ರತಿ ವರ್ಷ ಲಕ್ಷಾಂತರ ರೂಪಾಯಿನ ಬಸ್ ಸ್ಟ್ಯಾಂಡ್ ಶುಲ್ಕ ಅಂತಲೇನೆ ಟೆಂಡರ್ ಮಾಡ್ತಾರೆ. ಟೆಂಡರ್ ಮಾಡಿ ಶುಲ್ಕ ಕಟ್ಟಿಸಿದಂತರ ಹೊರತು ಅಲ್ಲಿ ಮೂಲ ಸೌಕರ್ಯ ಒದಗಿಸೋ ಅಂತ ಕೆಲಸ ಏನು ಮಾಡಿಲ್ಲ. ಸುತ್ತ ಬರೀ ಗ್ಯಾರೇಜ್ ಅಂಗಡಿಗಳನ್ನ ತೆರಿತಾ ಇದ್ದಾರೆ ಒಂದೊಂದಾಗಿ. ಆದ್ರೆ ಅಲ್ಲಿ ಬಸ್ ನಿಂತ್ಕೊಳ್ಳೋದಕ್ಕೆ ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ಯಾವುದೇ ಮೂಲ ಸೌಕರ್ಯಗಳನ್ನ ಅಲ್ಲಿ ಒದಗಿಸಿಲ್ಲ. ರಾತ್ರಿ ವೇಳೆಯಲ್ಲಿ ಅಲ್ಲಿ ಲೈಟ್ ಸಹ ಆನ್ ಆಗಲ್ಲ. ಆತರ ತೀರಾ ಒಂದ್ ರೀತಿ ಹೇಳ್ಬೇಕು ಅಂತಂದ್ರೆ ಕುಡುಕರ ಅಡ್ಡೆ ರಾತ್ರಿ ವೇಳೆ ಬರೀ ಅವಕಾಶ ಮಾಡ್ಕೊಟ್ಟಿದ್ದಾರೆ ಅಷ್ಟೇ. ಸದ್ಯದ ಪರಿಸ್ಥಿತಿ ಕೂಡ ಹಾಗೆ ಇದೆಯಾ? ಶೋಚನೀಯ ಸ್ಥಿತಿನಲ್ಲಿ ಇದೆ ಮೇಡಮ್. ಅಲ್ಲಿ ಯಾವುದೇ ತರ ಸೌಕರ್ಯ ಇಲ್ಲ. ಮನುಷ್ಯ ಸಹ ಯಾರನ್ನು ಅದ್ರ ಒಳಗೆ ಹೋಗಿ ತಲೆ ಇಕ್ಕೋದು ಕಷ್ಟ ಐತೆ. ಅಷ್ಟೊಂದು ಗಬ್ನ ಆಗ್ತಾ ಐತೆ. ನಮ್ಮ ನಗರ ಆಡಳಿತ ಅನ್ನೋದೇನೈತೆ ಒಂದ್ ರೀತಿ ನಿಷ್ಕ್ರಿಯ ಆಗಿರೋದಕ್ಕೆ ನಗರ ಬಸ್ ಸ್ಟ್ಯಾಂಡೇ ಒಂದು ಉದಾಹರಣೆ ಎಂಬುದು. ಎಸ್, ಓಕೆ ಮಂಜುನಾಥ್, ಧನ್ಯವಾದಗಳು ತಮ್ಮ ಡೀಟೇಲ್ಸ್ಗಾಗಿ. ತಿಪಟೂರಿನಿಂದ ವಿವಿಧ ತಾಲೂಕು ಮತ್ತು ಜಿಲ್ಲೆಗಳಿಂದ ತೆರಳುವಂತಹ ಬಸ್ ನಿಲ್ದಾಣ ಇದಾಗಿರುತ್ತೆ. ಆದ್ರೆ ಇಲ್ಲಿ ಯಾವ ತರನೂ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ. ಈಗಾಗಲೇ ನಗರಸಭೆಗೆ ಸಾಕಷ್ಟು ಬಾರಿ ನಾವು ಮನವಿಯನ್ನ ಸಲ್ಲಿಸಿದೀವಿ, ಹಾಗೆ ಪ್ರತಿಯೊಂದು ಚಿತ್ರೀಕರಣ ಸಮೇತವಾಗಿ ಅವರಿಗೆ ನಾವು ತೋರಿಸಿದೀವಿ. ಆದ್ರೆ ಯಾವ ತರನೂ ಇಲ್ಲಿ ಪ್ರಯೋಜನ ಆಗ್ತಾ ಇಲ್ಲ. ಗಬ್ಬೆದ್ದು ನಾರ್ತಾ ಇದೆ ಬಸ್ ನಿಲ್ದಾಣ ಕೂಡ. ಇನ್ನು ಶೌಚಾಲಯ ಅಂತೂ ಇಲ್ಲವೇ ಇಲ್ಲ. ಅಲ್ಲಿನ ಜನರು ಓಡಾಡುವಂತಹ ಜನರ ಪರಿಸ್ಥಿತಿ ಅಧೋಗತಿಯಲ್ಲಿ ಹೋಗಿದೆ ಅಂತೆ. ಇಷ್ಟಾದರೂ ಕೂಡ ನಿಮ್ಮ ಅಮೋಕ್ ಟಿವಿಯಲ್ಲಿ ಸುದ್ದಿ ಬಿತ್ತರಿಸಿದ ನಂತರದಲ್ಲಿ ನಗರಸಭೆ ಏನಾದರೂ ಸ್ವಲ್ಪ ಎಚ್ಚೆತ್ತುಕೊಳ್ಬಹುದಾ, ಏನಾದರೂ ಅಭಿವೃದ್ಧಿ ಕಾಣಬಹುದಾ ಅನ್ನೋದು ಕೂಡ ಇನ್ನು ಬಹಳ ನಾವು ನಿರೀಕ್ಷೆಯನ್ನ ಇಟ್ಕೊಂಡಿದೀವಿ. ನಿರೀಕ್ಷೆ ತಕ್ಕಂತೆ ಸಾಧ್ಯತೆ ಆಗುತ್ತಾ ಇಲ್ವೋ ಅನ್ನೋದು ಕೂಡ ಕಾದು ನೋಡಬೇಕಿದೆ.